सभी लोगों को नमस्कार। आने वाले 24 तारीख को बीदर के चन्नबसव पट्टदेवर रंग मंदिर में 11:30 बजे जो जांबवा युवा सेना की तरफ से एक सम्मेलन रखा जा रहा है। सम्मेलन का विषय ये है कि वड़मिसलाती रिजर्वेशन में अंदरूनी जो रिजर्वेशन है वो मिलना है, जारी करना बोल के जो न्यायालय का तीर्थ आया है। हम रिक्वेस्ट करते हैं कि सरकार से जल्द ये जो रिजर्वेशन है अगर मिल जाए तो जो जांबव माधिक समाज है वाले हैं उनका हक उनको मिलना चाहिए। इस जो बड़ा प्रोग्राम होने जा रहा है इस तालुके से माधिक समाज के बहुत सारे हमारे भाई लोग आने वाले हैं और उसी तरह स्टेट से माजी जो मिनिस्टर्स है वो भी आ रहे हैं और माधिक समाज के जो गुरु है उन्होंने भी आ रहे हैं। उसी तरह ये जांबव युवा सेना का राज्याध्यक्ष जो फाउंडर है उन्होंने भी आ रहे हैं और उसी तरह जो और एक समाज सेवा करने वाले सोशल इसमें ये रखने वाले कन्नड़ फिल्म के एक एक्टर है उनका नाम है चेतन अहिंसा, उन्होंने भी आने वाले हैं। उसके दौरान हम गुजारिश करते हैं कि बीदर के हर एक संगठन वाले और हमारे जो माधिक समाज वाले जो भी भाई है सभी लोग हम जिला समिति की ओर से निवेदन रखते हैं। मेरा नाम सुनील कड्डे है, सभी लोगों को नमस्कार। जांबव युवा सेना संगठन बीदर जिले की तरफ से 24 तारीख को जो प्रोग्राम हम रखा गया है, अक्टूबर 24 तारीख को जो हम प्रोग्राम रखे गए हैं जांबव युवा सेना की तरफ से, और जो हमारा रिजर्वेशन जो माधिक समाज का जो सेपरेट रिजर्वेशन है वो सुप्रीम कोर्ट से 1 अगस्त तारीख को रिजर्वेशन ऑलरेडी सुप्रीम कोर्ट ऑलरेडी दे दिया है, जो ऑलरेडी सुप्रीम कोर्ट करो बोल के दिए है। आज कर्नाटक सरकार में हम जो उनका इनके जो होता है हमको इनको हमारा रिजर्वेशन सेपरेट करना बोल के हम जो एक कार्यक्रम उनको दबाव डालने के तरफ से हम रंग मंदिर में कार्यक्रम रखा गया है, और वो जो वड़ा मसलाती का हम जो प्रोग्राम है हमारा समाज के हर गली में हर गांव में हमारा समाज के भाई बहनों को भाई बेटे को सबको ये वड़ा मसलाती के बारे में अवेयरनेस करने की वजह से हम प्रोग्राम रखा गया है। और ये कार्यक्रम को अवेयरनेस करने के लिए संस्थापक रमेश चक्रवर्ती जी आ रहे हैं और सचिव माजी मिनिस्टर्स लोग गोविंद कारजोड़ सर होंदो चांदना सर और ए नारायण स्वामी सर और माधर चन्नय स्वामी जी और कन्नड चलनचित्र नट एम बोले तो कन्नड एक्टर्स चेतन अहिंसा उन्होंने आने का बातों बोल के हमारे को कन्फर्म किया है। वड़ा मसलाती जारी करने के बारे में सब लोग को अवेयरनेस करने के बारे में आ रहे हैं, और यही कार्यक्रम सक्सेस करने के लिए बीदर जिले के प्रति तालुक से प्रति ग्राम से प्रति गांव से हर हमारे भाई बहन लोग हमारे समाज के बंधु भगी लोग सब लोग आके कार्यक्रम को सक्सेस करना, और उनके साथ जितने भी लोग हैं समाज के जो हित शक्ति समाज के जो हित कर रक्षण चाहने वाले सब लोग आके 24 तारीख को हमारा कार्यक्रम सक्सेस करना बोल के हमारे बीदर जिले के जांबव युवा सेना के तालुका और जिले के सभी मुंदे बरवंत अक्टोबर 24 बीदर जिला रंगमंदिर ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ 24 ಒಳಮೀಸಲಾತಿ ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಪರಿಶಿಷ್ಟ ಜಾತಿ ಒಳಮೀಸಲಾತಿ ಜಾರಿಗೆ ತರಲು ಒತ್ತಾಯಿಸಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೃಹತ್ ಕಾರ್ಯಕ್ರಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ, ರಾಜ್ಯ ವಿಭಾಗೀಯ ಜಿಲ್ಲಾ ತಾಲೂಕು ಪದಾಧಿಕಾರಿಗಳ ಅಭಿನಂದನೆ ಕಾರ್ಯಕ್ರಮವನ್ನು ನಾವು ಬರ್ತಕ್ಕಂಥ 24 ರಂಗಮಂದಿರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ರಾಜ್ಯದ ಮಾಜಿ ಮಂತ್ರಿಗಳು ಬರ್ತಾ ಇದ್ದಾರೆ, ಗೋವಿಂದ ಕಾರಜೋಳ ಆಗಿರ್ಬೋದು, ಎಚ್ ಆಂಜನೇಯ ಸಾಹೇಬರು ಮತ್ತು ಎ ನಾರಾಯಣಸ್ವಾಮಿಯವರು ಮತ್ತು ಮಾದರ ಚೆನ್ನಯ್ಯ ಸ್ವಾಮೀಜಿಗಳು ಬರ್ತೇನೆ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಚಲನಚಿತ್ರ ನಟ ಹಾಗೂ ಸಮಾಜ ಸೇವಕರು ಸಾಮಾಜಿಕ ಹೋರಾಟಗಾರರಾದಂಥ
ಚೇತನ್ ಅಹಿಂಸಾ ಅವರು ಸಹ ಬರ್ತೇನೆ ಅಂತ ನಮ್ಗೆ ಕನ್ಫರ್ಮ್ ಮಾಡಿದ್ದಾರೆ. 24 ತಾರೀಕಿಗೆ ನಾವು ರಂಗಮಂದಿರದಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಅಂದ್ಬಿಟ್ಟು ನಾವು ಬೀದರ್ ಜಿಲ್ಲಾ ಹಾಗೂ ಬೀದರ್ ತಾಲೂಕಿನ ಬೀದರ್ ಜಿಲ್ಲಾ ಔರಾದ್ ಮತ್ತು ಹುಮ್ನಾಬಾದ್ ಬಸವ ಕಲ್ಯಾಣ್ ಬೀದರ್ ನಾರ್ತ್ ಮತ್ತು ಬೀದರ್ ಸಿಟಿ ಸೇರಿಕೊಂಡು ನಾವು ಇವತ್ತು ಭೀತಿಪತ್ರವನ್ನು ಬಿಡುಗಡೆ ಮಾಡೋ ಮುಖಾಂತರ ಹಾಗೂ ಕರಪತ್ರಗಳು ಬಿಡುಗಡೆ ಮಾಡೋ ಮುಖಾಂತರ ಇವತ್ತು ಜಿಲ್ಲಾ ಕನ್ವೆನ್ಷನ್ ಹಾಲ್ನಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಬಸವರಾಜಣ್ಣ ಆಗಿರ್ಬೋದು, ಕೃಷ್ಣನ ಆಗಿರ್ಬೋದು, ರಾಹುಲ್ ರಾಯ್ ಆಗಿರ್ಬೋದು, ಯೇಸು ಆಗಿರ್ಬೋದು, ಸಾಮ್ಸನ್ ಅವರು, ಸುಭಾಷ್ ಸುಧಾಕರ್ ಅವರು, ಅಂದರೆ ಎಲ್ಲರೂ ಸೇರಿಕೊಂಡು ಇವತ್ತು ನಾವು 24 ಕಾರ್ಯಕ್ರಮ ಸಕ್ಸಸ್ ಮಾಡೋ ಕುರಿತು ಇವತ್ತು ನಾವು ಇವತ್ತು ಮೀಟಿಂಗಲ್ಲಿ ಚರ್ಚೆ ಮಾಡಲಾಯಿತು. ಮುಂದಿನ ದಿನಮಾನಗಳಲ್ಲಿ ತಾವು ಎಲ್ಲ ಬೀದರ್ ಜಿಲ್ಲೆ ಎಲ್ಲ ಜನತೆ, ಬೀದರ್ ತಾಲೂಕಿನ ಎಲ್ಲ ನಮ್ಮ ಮಾದಿಗ ಕುಲ ಬಾಂಧವರು ಸೇರಿ ಸರ್ವೋಚ್ಚ ನ್ಯಾಯಾಲಯ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿಗೆ ತರಲು ಒತ್ತಾಯಿಸಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು, ಆ ಕಾರ್ಯಕ್ರಮ ಒಳ ಮೀಸಲಾತಿ ಬಗ್ಗೆ ಅವೇರ್ನೆಸ್ ಕೊಡೋ ಸಲುವಾಗಿ ನಾವು ಈ ಕಾರ್ಯಕ್ರಮ ಮಾಡುತ್ತಿದ್ದೆವು. ಒಳ ಮೀಸಲಾತಿ ಅಂದ್ರೇನು, ಒಳ ಮೀಸಲಾತಿಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳೇನು ನಮ್ಮ ಆದಿಗ ಜನಾಂಗದಲ್ಲಿ ಸಿಗಬೇಕಂತೇಳಿ ಆ ಉದ್ದೇಶ ಇಟ್ಕೊಂಡೇ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬರ್ತಕ್ಕಂಥ 24 ತಾರೀಕಿಗೆ ಮಧ್ಯಾಹ್ನ 12:30 ಬೀದರ್ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ, ಬಾಲ್ಕಿ ಆಗಿರ್ಬೋದು, ಬಸವ ಕಲ್ಯಾಣ ಆಗಿರ್ಬೋದು, ಹುಮ್ನಾಬಾದ್ ಆಗಿರ್ಬೋದು, ಬೀದರ್ ಆಗೋದು, ಬೀದರ್ ಸಿಟಿ ಆಗಿರ್ಬೋದು, ಬೀದರ್ ದಕ್ಷಿಣ ಆಗಿರ್ಬೋದು, ಚಿಡುಗುಪ್ಪ ಆಗಿರ್ಬೋದು, ಔರಾದ್ ಆಗಿರ್ಬೋದು, ಎಲ್ಲ ನಮ್ಮ ಮಾದಿಗ ಜನಾಂಗದವರು ಬಂದು ಈ ಕಾರ್ಯಕ್ರಮದ ಒಂದು ಸವಲತ್ತನ್ನು ಉಪಯೋಗ ಮಾಡಿಕೊಳ್ಳಬೇಕಾಗಿ ಸಮಾವೇಶ ಅಲ್ಲದೇ ನಾವು ಇನ್ನೊಂದು ನಮ್ಮೇನೇ ಹೇಳೋಕ್ಕೆ ನಮ್ಮ ಮರೆತೋಗಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪ್ರತಿಷ್ಠಿತ ವೈದ್ಯರಿಂದ ಮೂಳೆ, ದಂತ, ಕಣ್ಣು, ಬಿಪಿ, ಶುಗರ್, ಹೃದಯ ರೋಗ ಇತ್ಯಾದಿ ರೋಗಗಳಿಗೆ ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ಯಾಂಪ್ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಈ ನಾವು ಬೀದರ್ ಜಿಲ್ಲೆಯಲ್ಲಿ ಎಲ್ಲೆಲ್ಲ ಕಡೆಯೆಲ್ಲ ನಮ್ಮ ಜನ ಅಲ್ಲಿಂದ ಇಲ್ಲಿಗೆ ಬರಬೇಕು, ಹೋಗೋಕ್ಕಾಗಲ್ಲ, ನಮ್ಮ ಕ್ಯಾಂಪಿಗೆ ಬಂದು ನಾವು ಏನಾರ ಜನಕ್ಕೆಲ್ಲ ಉಲ್ಟ ಕೊಡುಗೆ ಕೊಡಬೇಕಂತೇಳಿ ಉದ್ದೇಶ ನಾವೆಲ್ಲ ಕೃಪದಪ್ಪ ಹಾಸ್ಪಿಟಲ್ ವತಿಯಿಂದ ಕ್ಯಾಂಪ್ ಆಯೋಜನೆ ಮಾಡಲಾಗಿದೆ ಮತ್ತು ಕುಶಲ್ ಪಾಟೀಲ್ ಹಾಸ್ಪಿಟಲ್ ವತಿಯಿಂದ ಕ್ಯಾಂಪ್ ಆಯೋಜನೆ ಮಾಡಲಾಗಿದೆ ಮತ್ತು ವೆಲ್ಮೇಗನ ಐ ಹಾಸ್ಪಿಟಲ್ ಅಂದರೆ ಕಣ್ಣಿನ ಸಲುವಾಗಿ ಸೈಲೆನ್ಸ್ ಹಾಸ್ಪಿಟಲಿಂದ ವೆಲ್ಮೇಗನ್ ಹಾಸ್ಪಿಟಲಿಂದ ನಾವು ಕ್ಯಾಂಪ್ ಆಯೋಜನೆ ಮಾಡಲಾಗಿದೆ ಹಾಗೂ ಎಸ್ ಬಿ ಪಾಟೀಲ್ ಡೆಂಟಲ್ ಕಾಲೇಜ್ ಹಾಸ್ಪಿಟಲಿಂದ ಅಲ್ಲಿಂದ ತಪಾಸಣೆ ಕ್ಯಾಂಪ್ ಉಚಿತ ಸಹ ಇಡಲಾಗಿದೆ. ಅದೇ ರೀತಿಯಾಗಿ ಪ್ರಭು ಮೆಡಿಕಲ್ ವತಿಯಿಂದ ಬರ್ತಕ್ಕಂಥ ಯಾರು ಪೂರ್ವ ಗರೀಬರ ಬಡಿ ಬಡವರಿದ್ದಾರೋ ಅಂಥವ್ರಿಗೆ ಏನು ತೋರಿಸ್ಕೊಂಡ ಮೇಲೆ ಟ್ಯಾಬ್ಲೆಟ್ ಇಲ್ಲೋ ಟ್ಯಾಬ್ಲೆಟು ಅಂತ ಕೊಡುವಂಥ ವ್ಯವಸ್ಥೆನೂ ಕೂಡ ನಾವು ನಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ಒಂದು 4-5 ಕ್ಯಾಂಪಿಂದ ಒಂದು ಸವಲತ್ತು ಮಾಡಲಾಗಿದೆ. ದಯವಿಟ್ಟು ನಮ್ಮ ಸಮಾಜದ ಎಲ್ಲಿ ಎಲ್ಲ ಮೂಲೆಗಳಲ್ಲಿ ಬಂದಕ್ಕಂಥ ಜನ ಈ ಕ್ಯಾಂಪಿನ ಒಂದು ಸವಲತ್ತುಗಳನ್ನು ಪಡ್ಕೊಳ್ಬೇಕಾಗಿ ಕಾರ್ಯಕ್ರಮ ಮುಗಿದ ಮೇಲೆ ಕ್ಯಾಂಪಿನ ಸವಲತ್ತು ಪಡ್ಕೊಳ್ಬೇಕಾಗಿ ನಮ್ಮನ್ನು ವಿನಂತಿ. ಪ್ಲೇಸ್ ರಂಗಮಂದಿರ ರಂಗಮಂದಿರ ಹೊರಗಡೆನೇ ಇರ್ತದೆ, ಕ್ಯಾಂಪ್ನು ಅಲ್ಲೇ ಇರ್ತದೆ. ಎಲ್ಲರಿಗೆ ನಮಸ್ಕಾರಗಳು. ನಮ್ಮ ಉದ್ದೇಶ ಇವತ್ತಿನ ಏನಂದರೆ ಜಾಂಬವ ಯುವಸೇನಾ ಜಿಲ್ಲಾ ವತಿಯಿಂದ ಬೀದರ್ ವತಿಯಿಂದ ಇದು ಇವತ್ತು ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಲ್ಲ ಅದ್ರ ನಮ್ಮ ಸಂಬಂಧ ಏನಂದ್ರೆ ನಮ್ಮ ಒಳ ಮೀಸಲಾತಿ ನಮ್ಮ ಮುದ್ದ ಏನಂದ್ರೆ ಫಸ್ಟ್ ಒಳ ಮೀಸಲಾತಿ ಅದು ಜಾರಿಗೆ ಮಾಡಬೇಕು. ಅದ್ರ ಸಂಬಂಧ ನಮಗೆ ಸರ್ಕಾರಕ್ಕೆ ಒತ್ತಾಯ ಆಗಲಿ ರಿಕ್ವೆಸ್ಟ್ ಆಗಲಿ ಅದು ನಾವು ಹಂಬಿಕೊಳ್ಳಿಂದು ನಮ್ಮ ಫಸ್ಟ್ ಮುದ್ದ ಅದು. ಸೆಕೆಂಡ್ ಏನಾದರೆ ಅಲ್ಲಿ ನಮ್ಮದು ಸೆಕೆಂಡ್ ನಮ್ಮ ಉದ್ದೇಶ ಏನಂದರೆ ಎಲ್ಲರಿಗೆ ಕ್ಯಾಂಪೇನ್ ಮಾಡ್ಕೊಂಡಿವಿ ಏನಂದರೆ ಹೆಲ್ತ್ ಕ್ಯಾಂಪೇನ್ ಪ್ರತಿಯೊಂದು ಹಳ್ಳಿಲಿಂದ ಪ್ರತಿಯೊಂದು ಜಾಗಲಿಂದ ಎಲ್ಲರೂ ಬರ್ತಾರಲ್ಲ, ಸೊ ಎಲ್ಲರಿಗೆ ನಿವೇದನೆ ಏನಂದರೆ ಎಲ್ಲರೂ ಬರಬೇಕು. ಕ್ಯಾಂಪೇನ್ನು ನಿಮ್ಮ ಸಲಕ್ಕೆ ಇಕ್ಕಿಂದಿದೆ, ಎಲ್ಲರು ನಮ್ಮ ಸಲಕ ಹಿತಚಿಂತಿಗಳು ರಾಷ್ಟ್ರದಿಂದ ರಾಜ್ಯದಿಂದ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ನಮ್ಮದು ಈ ಜಾಂಬವೆ ಇವಾಸೆ ಏನಾದರು ಫೌಂಡೇಶನ್ ಸರ್ ಏನು ಅದಾರಲ್ಲ ಡಾಕ್ಟರ್ ರಮೇಶ್ ಚಕ್ರವರ್ತಿ ಸರ್ ಅವರು ಅವ್ರನ್ನೂ ಕೂಡ ಬರ್ತಾ ಇದ್ದಾರೆ. ನಮ್ಮದು ಮಾಜಿ ಸಚಿವರು ಎಲ್ಲರೂ ಕೂಡ ನಮ್ದು ಸಲುವಾಗಿ ನಮಗೆ ಅವೇರ್ನೆಸ್ ಕೊಡುವ ಸಲುವಾಗಿ ನಮಗೆ ಬೆಂಬಲ ಕೊಡುವ ಸಲುವಾಗಿ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ತೊ ನಿಮ್ಮೆಲ್ಲರಿಗೆ ನಮ್ದು ಇಷ್ಟೇ ಆಹ್ವಾನ ಏನಂದರೆ ತಾವೆಲ್ಲರೂ ಬಂದು ನಮ್ದು ಈ ಜಾಗ್ರತೆ ಸಲುವಾಗಿ ನಮಗೇನು ರಿಸರ್ವೇಷನ್ ಸಲುವಾಗಿ ನಾವು ಹೋರಾಡ್ತಾ ಇದ್ದೀವಿ ಅದ್ರ ಸಂಬಂಧ ನೀವು ತಿಳ್ಕೊಬೇಕು, ಎಲ್ಲರಿಗೂ ಅರಿವು ಮೂಡಿಸ್ಬೇಕಂತಂದು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಿದ್ದೀವಿ. ನನ್ನ ಹೆಸರು ಕ್ರಿಸ್ಟಿನಾ ಸೋನ್ಕಾಂಬಳೆ, ನಾನು ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ.